ನಮಸ್ಕಾರ ಬಸ್ಸು ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಸಾಗರ್ ಸ್ಟೋರೀಸ್ ಮಾಮ್. ನಿನ್ನೆ ನಡೆದಂತ ಮ್ಯಾಚ್ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಎಂದು ನಡೆಸ್ತಾ ಇದ್ರ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಶುಭೋದಯ. ಏನು ಚರ್ಚೆ ಅಂತಂದ್ರೆ ವಿರಾಟ್ ಕೊಹ್ಲಿ ತೋಲ ಕೆ ಎಲ್ ರಾಹುಲ್ ತೋಲ. ಆಕ್ಚುಲಿ ಕೆ ಎಲ್ ರಾಹುಲ್ಗೆ ಒಂಥರ ಇಂಡೈರೆಕ್ಟ್ ಆಗಿ ಸಂಬಂಧ ಆಗಿರುವಂಥದ್ದೇನೆ, ಡೈರೆಕ್ಟ್ ಆಗಿ ಸಂಬಂಧ ಆಗಿರುವಂಥದ್ದೇನೆ. ವಿರಾಟ್ ಕೊಹ್ಲಿ ಕೈಲಂತೂ ಸೆಂಚುರಿ ಹೊಡೆಯೋದಕ್ಕೆ ಆಗಿಲ್ಲ. 85 ಅವ್ರು ಕ್ಯಾಚ್ ಕೊಟ್ಬಿಟ್ಟು ಔಟ್ ಆದರು, ಅವರೇ ಮುಂದೆ ಇದ್ರು ಸೆಂಚುರಿ ಹೊಡೆಯೋದಕ್ಕೆ. ಒಟ್ಟಿನಲ್ಲಿ ನಾವಂತೂ ಅನ್ಕೊಂಡಿದ್ದೇನು ಅಂದರೆ ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿತಾರೆ ಅಥವಾ ಕೆ ಎಲ್ ರಾಹುಲ್ ಸೆಂಚುರಿ ಹೊಡಿತಾರೆ, ಇಬ್ಬರು ಯಾರಾದರೂ ಒಬ್ಬರಾದ್ರು ಒಟ್ಟಿಗೆ ಸೆಂಚುರಿ ಹೊಡಿತಾರೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇಬ್ಬರು ಹೊಡೆಯೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ಗೊತ್ತಿತ್ತು. ಯಾಕಂದರೆ 200 ಟಾರ್ಗೆಟ್ ಕೊಟ್ಟಿರೋದ್ರಿಂದ ಇವ್ರು ಎಕ್ಸ್ಟ್ರಾಸ್ ಬೇರೆ ಹಾಕ್ಬಿಟ್ಟಿದ್ರು ಸುಮಾರು. ಬಟ್ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾ ಹೋಗ್ತಾ ಇದ್ದಂಗೆ ಅಟ್ಲೀಸ್ಟ್ ಕೆ ಎಲ್ ರಾಹುಲ್ ಸೆಂಚುರಿ ಹೊಡಿತಾರೆ ಗುರು ಅಂತ ನಮಗೆ ಅನ್ನಿಸ್ತು. ಕೆ ಎಲ್ ರಾಹುಲ್ ಅವ್ರ ಸೆಂಚುರಿ ಹೊಡಿಬಹುದಾಗಿತ್ತಾ? ಇಲ್ಲಿ ಇಂಡಿವಿಜುವಲ್ ಸ್ಕೋರ್ ಮ್ಯಾಟರ್ ಆಗಲ್ಲ ಗುರು ಅಂತ ಹೇಳೋರು ಕೂಡ ಸ್ವಲ್ಪ ಜನ ಒಂದು ಕಡೆ ಇದ್ದೇ ಇರ್ತೀರ. ಮೇನ್ಲಿ ಕಂಟ್ರಿ ಮ್ಯಾಟರ್ ಆಗುತ್ತೆ, ಅದು ಇದು ಅದು ಗೊತ್ತು ನಮಗೂ ಕೂಡ, ಕಂಟ್ರಿನ ಮ್ಯಾಟರ್ ಆಗೋದು. ಬಟ್ ಆದೂ ಕೂಡ ಇಂಡಿವಿಜುವಲ್ ಸ್ಕೋರ್ನು ಕೂಡ ಆಗಬೇಕು, ಒಂದು ಸೆಂಚುರಿ ಆಗಿರ್ಬೇಕಾಯ್ತು ಪಟ್ಟಂಥ ಎಫರ್ಟ್ಗೆ. ಹೌದು, ನಾವು ಇದನ್ನು ವ್ಯಾಲ್ಯೂ ಮಾಡ್ಬೋದು, ಸೆಂಚುರಿಗಿಂತ ಜಾಸ್ತಿನೇ ವ್ಯಾಲ್ಯೂ ಮಾಡ್ತೀವಿ, ಸೆಂಚುರಿಗಿಂತ ಜಾಸ್ತಿನೇ ಅಂತಲೇ ಹೇಳ್ತೀವಿ. ವಿರಾಟ್ ಕೊಹ್ಲಿ ಅವರು ಆಡಿದಂಥ ಇನ್ನಿಂಗ್ಸು ಈಕ್ವಲಿನೇ ತೂಗ್ತೀವಿ, ಕೆ ಎಲ್ ರಾಹುಲ್ ಆಡಿದಂಥ ಇನ್ನಿಂಗ್ಸ್ ಆಗಿರ್ಬೋದು, ಇಬ್ಬರದು ಕೂಡ ಈಕ್ವಲಿನೇ ತೂಗ್ತೀವಿ. ಜೊತೆಗೆ ಸೆಂಚುರಿಗಿಂತ ಜಾಸ್ತಿ ಅಂತಲೇ ವ್ಯಾಲ್ಯೂ ಮಾಡ್ತೀವಿ, ಯಾಕಂದರೆ ಅಂಡರ್ ಪ್ರೆಷರ್ ಬಂದಂಥ ಇನ್ನಿಂಗ್ಸು. ಇದಕ್ಕೇನು ನಾವೇನು ಸೀಲು ಕೊಡಬೇಕಾಗಿಲ್ಲ. ಅಂದರೆ ಸೆಂಚುರಿ ಬಗ್ಗೆನೇ ಹೇಳ್ತಾ ಇರೋದು, ಸೆಂಚುರಿ ಅನ್ನೋ ಒಂದು ಸೀಲು ಬಿದ್ದರೆ ಮಾತ್ರ ಅವರು ಪಂಟ್ರು ಪ್ಲೇಯರು, ಅವರು ಕಾಪಾಡಿದಂಥ ಪ್ಲೇಯರು, ಇಂಡಿಯಾನೇ ಆಗಿರಲಿ ಬೇರೆ ಯಾವುದೇ ಕಂಟ್ರಿನ ಆಗಲಿ ಬೇರೆ ಯಾವುದೇ ಪ್ಲೇಯರ್ ಆಗಿರಲಿ, ಸೆಂಚುರಿ ಹೊಡೆದ ಮಾತ್ರಕ್ಕೆ ಮಾತ್ರ ಅವರು ಪುಡಾಂಗ್ ಪ್ಲೇಯರ ಪೌಂಟ್ರ್ ಪ್ಲೇಯರ ಅಂತಂದರೆ ಖಂಡಿತ ಅಲ್ಲ. ಸೆಂಚುರಿ ಹೊಡೆದ್ಬಿಟ್ಟು ಸುಮಾರು ಮ್ಯಾಚ್ ಸೋತಿರೋದು ಕೂಡ ಉದಾಹರಣೆಗಳಿದ್ದಾವೆ. ಬಟ್ ಈ ಟೈಮಲ್ಲಿ ಇಂಥ ಟೈಮಲ್ಲಿ ಬಂದಂಥ ಈ ಥರ ಇನ್ನಿಂಗ್ಸ್ಗಳಿಗೆ ಸಿಕ್ಕಾಪಟ್ಟೆ ಸೆಂಚುರಿಗಿಂತ ಜಾಸ್ತಿ ವ್ಯಾಲ್ಯೂ ಅಂತೂ ಖಂಡಿತ ಇದ್ದೇ ಇರೋದು ಎಲ್ಲರೂ ನಮ್ಮೆಲ್ಲರಿಗೂ ಗೊತ್ತಿರುವಂಥ ಯೋಚನೆ. ಬಟ್ ಆದರೂ ಎಲ್ಲೋ ಸೆಂಚುರಿ ಆಗಬೇಕಾಯ್ತು, ಯಾಕಂದರೆ ಸೆಂಚುರಿ ಕೌಂಟ್ ಆಗುತ್ತೆ, ಒಂದು ಸೆಂಚುರಿ ಎರಡು ಸೆಂಚುರಿ ಅಂತ ನಂಬರ್ ಆಫ್ ಅಲ್ಟಿಮೇಟ್ಲಿ ಅವ್ರು ರಿಟೈರ್ ಆಗಬೇಕಾದ್ರೆ ಎಷ್ಟು ನಂಬರ್ ಆಫ್ ಸೆಂಚುರಿ ಹೊಡೆದಪ್ಪ ಅಂತಲೇ ಅಲ್ಲಿ ಅವರ ಬೋರ್ಡಲ್ಲಿ ಡಿಸ್ಪ್ಲೇ ಆಗೋದು, ಸ್ಟ್ಯಾಟ್ಸ್ ಬೋರ್ಡಲ್ಲಿ ಡಿಸ್ಪ್ಲೇ ಆಗೋದು, ಅಲ್ಲಿ ಇನ್ನೂ ಒಂದು ಸೆಂಚುರಿ ಆ್ಯಡ್ ಆಗಿರೋದು ಅಂತ ಸ್ಟ್ರಾಂಗ್ ಆಗಿ ಎಲ್ಲರಿಗೂ ಅನ್ನಿಸ್ತಾ ಇತ್ತು. ಬಟ್ ಅದನ್ನು ಹಾಳು ಮಾಡಿದ್ದು ಹಾಳು ಮಾಡ್ಬಿಟ್ರು ಗುರು ಅವರು. ಹೆಂಗರು ಇದು ಪಾಂಡೆ ಯಾವಾಗಲೂ ಹಿಂಗೆ ಮಾಡ್ತಾರೆ ಬಂದ್ಬಿಟ್ಟು ಮಧ್ಯದಲ್ಲಿ ರೋಹಿತ್ ಶರ್ಮಾ ಏನಾದರೂ ಸ್ಟ್ರೈಕಲ್ಲಿ ಇತ್ತು ಅಂದರೆ ಅವರು ಬ್ಯಾಟಿಂಗೇ ಆಡ್ತಾ ಇರಲ್ಲ, ವಿರಾಟ್ ಕೊಹ್ಲಿ ಏನಾದರೂ 100 ಹೊಡೆದ್ಬಿಟ್ಟು ಸ್ಟ್ರೈಕಲ್ಲಿ ಇತ್ತು ಅಂದರೆ ಅವ್ರು ಬ್ಯಾಟಿಂಗ್ ಏನೇ ಆಡಿದಾರೆ, ನಿಂತ್ಕೊಂಡ್ಬಿಟ್ರು ಅಲ್ಲೇ ಕ್ರೀಸಲ್ಲೇ. ಬಟ್ ಹಾರ್ದಿಕ್ ಪಾಂಡೆ ಏನಕ್ಕೆ ಸಿಕ್ಸ್ ಹೊಡಿಬೇಕಾಯ್ತು ಅಂತ ಗೊತ್ತಿಲ್ಲ. ಏನಲ್ಲ 60-70 ಬಾಲ್ ಇನ್ನೂ ಮಿಕ್ಕಿದೆ, ಅಲ್ಲಿ ಬೇಕಾಗಿರೋ ಒಂದು 15-20 ರನ್ ಬೇಕು, ಅಲ್ಲೂ ಸಿಕ್ಸ್ ಹೊಡಿಬೇಕಾಗಿರೋ. ಏನಮ್ಮ ಇದು, ಕೆ ಎಲ್ ರಾಹುಲಿಗೆ ಸ್ಟ್ರೈಕ್ ಕೊಟ್ಬಿಟ್ಟು ಅವ್ರಿಗೆ ಸಿಕ್ಸ್ ಹೊಡಿ ಅಂತ ಹೇಳೋದಲ್ವಾ, 100 ಕಂಪ್ಲೀಟ್ ಮಾಡ್ಕೋಬೋದು. ಇಷ್ಟು ಕಷ್ಟದ ಸಿಚುವೇಶನ್ ಬಂದ್ಬಿಟ್ಟು ನಿಂತ್ಕೊಂಡು ಆಡಿದ್ದಾರೆ ಇಬ್ಬರೂ, ಅಂದರೆ ವಿರಾಟ್ ಕೊಹ್ಲಿ ಬಿಡಿ ಔಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಬಟ್ ನೀನಾದರೂ ಕಂಪ್ಲೀಟ್ ಮಾಡ್ಕೋಗಿರು 100, ನೀನು ಡಿಸರ್ವಿಂಗ್ ಇದೆಯಾ 100 ಹೊಡಿಬೇಕು ನೀನು ಅನ್ನೋ ಥರ ಹೇಳದ್ಬಿಟ್ಟು ಇಲ್ಲಿ ಸಿಕ್ಸ್ ಬೇರೆ ಹೊಡೆಯೋಕೆ ಹೋಗಿದಾರಲ್ಲ ಗುರು. ಇಲ್ಲೋ ತಿಲಕ್ ವರ್ಮಾಗೂ ಪಾಪ ಹಂಗೆ ಮಾಡ್ರು, 50 ಕಂಪ್ಲೀಟ್ ಮಾಡೋದಕ್ಕೆ ಬಿಡಲಿಲ್ಲ. ಇಲ್ಲಿ ನೋಡ್ತು ಅಂತಂದರೆ ಇಲ್ಲಿ ನೋಡಿ ಹಿಂಗೆ ಮಾಡ್ತಾ ಇದ್ದಾರೆ. ಏನು ಗುರು ಇದು, ಯಾವಾಗಲೂ ಬಂದ್ಬಿಟ್ಟು ಹಾರ್ದಿಕ್ ಪಾಂಡೆ ಹಿಂಗೆ ಮಾಡ್ತಾರಲ್ಲ, ಚೆನ್ನಾಗಾಡ್ದಂಥ ಪ್ಲೇಯರ್ಸ್ಗಳಿಗೆ ಅವ್ರದ್ದು ಒಂಥರ ಮೈಲ್ ಸ್ಟೋನ್ ಇರುತ್ತಲ್ಲ, ಅವ್ರಿಗೆ ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಇರುತ್ತೆ, ಜಾಸ್ತಿ ದೊಡ್ಡದಾಗಿ ಇರ್ತವರಲ್ಲ ಗೊತ್ತಿಲ್ಲ. ಕೆಲವೊಬ್ಬ ಪ್ಲೇಯರ್ಸ್ ಇರುತ್ತೆ, ಕೆಲವೊಬ್ಬರು ಪ್ಲೇಯರ್ಸ್ಗೆ ಇರೋದಿಲ್ಲ. ಕೆ ಎಲ್ ರಾಹುಲ್ ಇವಾಗ ಇದ್ದಿದ್ದು ನೋಡ್ತು ಅಂದರೆ ಅವ್ರಿಗೇನು ಪೋಸ್ಟ್ನಲ್ಲಿ ಏನು ಇರಲಿಲ್ಲ ಅಂತ ಕಾಣಿಸುತ್ತೆ. ಸೆಂಚುರಿ ಹೊಡಿಬೇಕು ಗುರು, ಹಂಗಾಗಬೇಕು ಹಿಂಗಾಗಬೇಕು ಅಂತ ಏನು ಇರಲಿಲ್ಲ ಅವರಿಗೆ. ಬಟ್ ಅದನ್ನು ಕೂಡ ಡಿಸರ್ವಿಂಗ್ ಇದ್ದಾಗ ಒಂದು ಸ್ವಲ್ಪ ಆಪರ್ಚುನಿಟಿ ಇತ್ತು ಅಂತ ಅಂದಾಗ ಅದನ್ನು ಬಿಟ್ಕೊಂಡು ಕೊಡಬೇಕು. ಇಲ್ಲಿ ನಾನೇ ಎಲ್ಲ ನಾನೇ ಸಿಕ್ಸ್ ಹೊಡಿದ್ದೀನಿ, ನಾನೇ ಮ್ಯಾಚ್ ವಿನ್ ಮಾಡಿಸ್ತೀನಿ, ಇಷ್ಟೊತ್ತು ಆಡೋರು ಏನೂ ಇಲ್ಲ ಅನ್ನೋ ಥರ ಬಂದ್ಬಿಟ್ಟು ಹಾರ್ದಿಕ್ ಪಾಂಡೆ ಅವರು ಸಿಕ್ಸ್ ಹೊಡೆದ್ಬಿಟ್ಟು ಪೋಸ್ಟ್ ಕೊಟ್ರಲ್ಲ, ಇಲ್ಲಿ ನೋಡಿ ಹೆಂಗಿದೆ ಅಂತ. ಮಿಚಿಲ್ ಮಾರ್ಷ್ ಅವರ ಕಡೆ ಕ್ಯಾಚ್ ಬಿಟ್ಟಿದ್ದಕ್ಕೆ ಅವ್ರಿಗೆ ಉಗಿತಾ ಇದ್ದಾರೆ ಮಿಚಿಲ್ ಮಾರ್ಷ್ಗೆ ಮತ್ತು ಅಲೆಕ್ಸ್ ಕ್ಯಾರಿಗೆ. ಇಲ್ಲಿ ನೋಡಿ ಸಿಕ್ಸ್ ಹೊಡೆದ್ರು ಉಗಿತಾ ಇದಾರಲ್ಲ ಗುರು, ಏನಮ್ಮ ಇದು ನಮ್ಮ ಇಂಡಿಯನ್ಸು ನಮಗೆ ಸಿಕ್ಸ್ ಹೊಡೆದ್ರು ಉಗಿತಾರೆ ಅಂತ ಹಾರ್ದಿಕ್ ಪಾಂಡೆ ಅವರು ಅನ್ಕೊಬೇಕು ಅಷ್ಟೇನೆ. ಹೌದು, ಇಂಡಿವಿಜುವಲ್ ಸ್ಕೋರ್ ಮ್ಯಾಟರ್ ಆಗೋದಿಲ್ಲ ಅಂತ ಹೇಳ್ತೀವಿ. ಬಟ್ ಹಾರ್ದಿಕ್ ಪಾಂಡೆಗೆ ಸಿಕ್ಕಾಪಟ್ಟೆ ಕ್ರಿಟಿಸಿಸಮ್ ಅಂತೂ ಬರ್ತಿದೆ. ಏನು ಗುರು ನನ್ನ ಮಗಂದು ಯಾವ, ಅಂದರೆ ನಮ್ಮ ಲೋಕಲ್ ಹುಡುಗರು ಮಾತಾಡ್ತಿರೋದು ಹೇಳ್ತಾ ಇರೋದು, ನಾನು ಮಾತಾಡ್ತಿರೋದಿಲ್ಲ. ಹೆಂಗೂ ನನ್ನ ಮಗಂದು ಯಾವಾಗಲೂ ನಾನು 50 ಹೊಡೆಯೋ ಟೈಮಲ್ಲಿ 100 ಹೊಡೆಯೋ ಟೈಮಲ್ಲಿ ಮೊದಲು ಬಂದ್ಬಿಟ್ಟು ತಗಲಾಕ್ಬಿಟ್ಟು ಅವ್ರು 50 ಹೊಡೆದಂಗೆ ಮಾಡ್ಬಿಟ್ಟು 100 ಹೊಡೆದಂಗೆ ಮಾಡ್ಬಿಡ್ತಾನಲ್ಲ, ಏನಮ್ಮ ಇದು ಪದ್ಧತಿ. ಯಾವಾಗಲೂ ಈ ಹಾರ್ದಿಕ್ ಪಾಂಡೆ ಯಾವಾಗಾದ್ರೂ 50 ಕ್ಲೋಸಲ್ಲಿ ಇರಬೇಕಾದ್ರೆ 100 ಕ್ಲೋಸಲ್ಲಿ ಇರಬೇಕಾದ್ರೆ ಯಾರಾದ್ರೂ ಹಿಂಗೆ ಮಾಡಬೇಕು ನೋಡಿ, ಅವಾಗ ಗೊತ್ತಾಗ್ತದೆ ಅದ್ರದ್ದು ಬೆಲೆ ಅಂತ ಸುಮಾರು ಜನ ಹೇಳ್ತಾ ಇದ್ದೀರಾ. ಹೌದು, ಹಂಗಂತ ಅನಿಸುತ್ತೆ. ಖಂಡಿತ ಹಾರ್ದಿಕ್ ಪಾಂಡೆ ಅವ್ರ ಮೇಲೆ ನಿಮಗೆ ಒಂಥರ ದ್ವೇಷ ಅಂತ ಖಂಡಿತ ಒಂದೇ ಬರುತ್ತೆ. ಕೆ ಎಲ್ ರಾಹುಲ್ ಏ ಸೆಂಚುರಿ ಹೊಡಿತಿದ್ರಮ್ಮ ಕೆ ಎಲ್ ರಾಹುಲ್ ಅಂತ, 3 ಬೇಕಾಗಿದ್ದು ಅದೇ ಆ ಸಿಕ್ಸ್ ಹೊಡೆದಿಲ್ಲ ಅಂದರೆ ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದಾಗಿತ್ತು, ಏನಾದ್ರು ಸಿಂಗಲ್ ಕೊಟ್ಬಿಟ್ಟು ಏನಾದ್ರು ಆಡಿತ್ತು ಅಂತಂದಿದ್ರೆ. ಬಟ್ ಬಿಡಿ, ಅವ್ರು ಹಾರ್ದಿಕ್ ಪಾಂಡೆ ಅವರ ಮೈಂಡ್ ಸೆಟ್ ನಿಮಗೆ ಗೊತ್ತು ತಾನೇ ಯಾವ ಥರ ಇರುತ್ತೆ ಅಂತ. ಅವರು ಜಾಸ್ತಿ ಈ ಥರ ಎಲ್ಲ ಫೋಕಸ್ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರದ್ದು ಇಂಡಿವಿಜುವಲ್ ಸ್ಕೋರ್ ಆಗಬೇಕು, ಇವ್ರದ್ದು ಇಂಡಿವಿಜುವಲ್ ಸ್ಕೋರ್ ಆಗಬೇಕು, ಅದ್ರ ಮೇಲೆಲ್ಲ ಫೋಕಸ್ ಮಾಡೋಲ್ಲ. ಅವ್ರು ಯಾವ ಸಿಚುವೇಷನಲ್ಲಿ ಬಂದ್ಬಿಟ್ಟು ಕಾಂಟ್ರಿಬ್ಯೂಟ್ ಮಾಡಿದರೆ ಅನ್ನೋದೆಲ್ಲ ತಲೆ ಇಟ್ಕೊಂಡಿರೋದಿಲ್ಲ. ಇವರು ಆಡಬೇಕಾಗುತ್ತೆ ಬೌಲಿಂಗ್ ಅಷ್ಟೇ, ಇವರು ಮಾಡಬೇಕಾಗುತ್ತೆ ಅಷ್ಟೇನೆ ಹಾರ್ದಿಕ್ ಪಾಂಡೆ ಆಗಿರುವಂಥದ್ದು. ಸೊ ಗೊತ್ತಿಲ್ಲ, ನೀವು ಕಾಮೆಂಟಲ್ಲಿ ಹಾಕಬೇಕು ಅಷ್ಟೇ. ಹಾರ್ದಿಕ್ ಪಾಂಡೆ ಅವರು ಸಿಂಗಲ್ ತೊಗೊಂಡ್ಬಿಟ್ಟು ಇವರಿಗೆ 100 ಆಗೋ ಥರ ಬಿಟ್ಕೊಂಡು ಕೊಡಬೇಕಾಗಿತ್ತಾ,
ಇನ್ಫ್ಯಾಕ್ಟ್ ಕೆ ಎಲ್ ರಾಹುಲ್ ವಿಕೆಟ್ ಹೋಗಿರೂ ಕೂಡ ಗೆಲ್ತಾ ಇದ್ವಿ. ಸೊ ಆ ಸಿಚುವೇಶನಲ್ಲಿ ಕೆ ಎಲ್ ರಾಹುಲ್ ನಿಂಗೆ ಕಂಪೀಟ್ ಮಾಡ್ಕೊಳ್ಳಮ್ಮ ಅಂತ ಹೇಳಿದ್ರಾಗಿತ್ತು ಫ್ಯಾನ್ಸ್ಗಳು ಹೇಳ್ದಂಗೆ, ಆ್ಯಸ್ ಎ ಫ್ರೆಂಡ್ ಹೇಳ್ಬೋದಾಗಿತ್ತು ಅಂತ ಹೇಳೋದಂಗೇನೆ. ಬಟ್ ಏನೋ ಮಾಡೋಕ್ಕಾಗಲ್ಲ, ಹಾರ್ದಿಕ್ ಪಾಂಡ್ಯ ಅವರ ಬುದ್ಧಿ ಬೇಜಾನ್ ಜನಕ್ಕೆ, ಬೇಜಾನ್ ಮ್ಯಾಚ್ಗಳಲ್ಲಿ ಗೊತ್ತಾಗೋಗ್ಬಿಟ್ಟಿದೆ. ಇದನ್ನು ಸ್ಪೆಷಲ್ ಫಾರ್ ದ ವೆರಿ ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತೆಲ್ಲ ಬೇಜಾನ್ ಸಲಿ ಮಾಡಿದರೆ ಹಾರ್ದಿಕ್ ಪಾಂಡ್ಯ ಅವ್ರ ಮೈಂಡ್ ಸೆಟ್ನ ಚೇಂಜ್ ಅಂತೂ ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ. ತಿಲಕ್ ವರ್ಮಾ ಅವರ ವಿಚಾರದಲ್ಲಿ ಆಗಿದ್ದ ಸಿಕ್ಕಾಪಡೆ ಕಾಂಟ್ರವರ್ಸಿ ಆಯಿತು ಆ ಟೈಮಲ್ಲಿ. ಸೊ ಆ ಟೈಮ್ಲೇ ಅವರು ತಿದ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರನ್ನ ತಿದ್ಕೊಂಡಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಇವರು ನೀವು ಕಾಮೆಂಟಲ್ಲಿ ಹಾಕ್ಬೇಕು. ಸಿಗೋಣ ಮುಂದೆ ನೋಡಿದ್ರಿ ಬುಬಾ.